ಇಡೀ ಇಂಡಿಯಾದ ರಾಜಕಾರಣವೇ ಒಂದು ಲೆಕ್ಕ ಆದ್ರೆ ಮಂಡ್ಯದ ರಾಜಕಾರಣವೇ ಮತ್ತೊಂದು ಲೆಕ್ಕ ಅನ್ನೋ ಮಾತನ್ನ ನಾವು ಆಗಾಗ ಅಂದ್ರೆ ಚುನಾವಣೆ ಬಂದಂತಹ ಸಂದರ್ಭದಲ್ಲಿ ನೋಡ್ತಾ ಇರ್ತೀವಿ. ಇನ್ನು ಈ ಬಾರಿಯ ಚುನಾವಣೆ ಕೂಡ ಅದಕ್ಕೆ ಹೊರತಾಗಿಲ್ಲ ಅನ್ನೋದನ್ನ ನಾವಿಲ್ಲಿ ಗಮನಿಸ್ತಾ ಹೋಗಬಹುದು. ಯಾಕಂದ್ರೆ ಮಂಡ್ಯ ಅಖಾಡದಿಂದ ಕಣಕ್ಕಿಳಿತಾರ ಮಾಜಿ ಸಿಎಂ ಎಚ್ ಡಿ ಕೆ. ಬೆಂಗಳೂರಿನ ದಳಪತಿ ನಿವಾಸದಲ್ಲಿ ಕೋರ್ ಕಮಿಟಿಯ ಮಹತ್ವದ ಸಭೆ ನಡೀತಾ ಇದೆ. ಕೋರ್ ಕಮಿಟಿ ಅಧ್ಯಕ್ಷ ಜಿ ಟಿ ದೇವೇಗೌಡ, ಮಾಜಿ ಸಿಎಂ ಎಚ್ ಡಿ ಕೆ ಅವರ ನೇತೃತ್ವದಲ್ಲಿ ಈ ಸಭೆ ನಡೀತಾ ಇದೆ. ನಿಖಿಲ್ ಕುಮಾರಸ್ವಾಮಿ ಕೂಡ ಇದ್ದಾರೆ ಈ ಸಭೆಯಲ್ಲಿ. ಚುನಾವಣೆಯ ತಯಾರಿ, ಅಭ್ಯರ್ಥಿಗಳ ಘೋಷಣೆ, ಹಾಗೆ ಕ್ಷೇತ್ರದಲ್ಲಿ ಆಕ್ಟಿವ್ ಆಗಿರೋ ವಿಚಾರ, ಕಾರ್ಯಕರ್ತರು ಯಾರೆಲ್ಲ ಮುನಿಸ್ಕೊಂಡಿದ್ದಾರೆ, ಯಾವ್ಯಾವ ಪಕ್ಷದಿಂದ ಯಾರ್ಯಾರು ಬರೋದಕ್ಕೆ ರೆಡಿ ಇದ್ದಾರೆ, ಏನೆಲ್ಲ ಸ್ಟ್ರಾಟಜಿಗಳನ್ನು ಮಾಡಬೇಕು, ಇದೆಲ್ಲದರ ಕುರಿತಾಗಿ ಇವತ್ತು ಮಹತ್ವದ ಕೋರ್ ಕಮಿಟಿ ಮೀಟಿಂಗ್ ಕರೆಯಲಾಗಿತ್ತು ಬೆಂಗಳೂರಿನ ಎಚ್ ಡಿ ಕೆ ನಿವಾಸದಲ್ಲಿ. ಕೋರ್ ಕಮಿಟಿ ಅಧ್ಯಕ್ಷ ಜಿ ಟಿ ದೇವೇಗೌಡ ಹಾಗೆ ಮಾಜಿ ಸಿಎಂ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಮೀಟಿಂಗ್ ನಡೀತಾ ಇದೆ. ಮಂಡ್ಯದಿಂದ ಎಚ್ ಡಿ ಕೆ ಸ್ಪರ್ಧೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೂಡ ಚರ್ಚೆ ಸಾಧ್ಯತೆ ಇದೆ. ಮಹತ್ವದ ಸಭೆ ಬಳಿಕ ಜೆ ಡಿ ಎಸ್ ಅಭ್ಯರ್ಥಿಗಳ ಮೂರು ಕ್ಷೇತ್ರ ಮಂಡ್ಯ, ಹಾಸನ, ಕೋಲಾರ, ಈ ಮೂರು ಕ್ಷೇತ್ರವನ್ನ ಬಿಜೆಪಿ ಜೆ ಡಿ ಎಸ್ಗೆ ಬಿಟ್ಟುಕೊಟ್ಟಿದೆ. ಸೊ ಈ ಮೂರು ಕ್ಷೇತ್ರಗಳಲ್ಲಿ ಯಾರನ್ನ ಕಣಕ್ಕಿಳಿಸ್ತಾ ಇದ್ದಾರೆ ಅನ್ನೋದ್ರ ಹೆಸರನ್ನ, ಅಭ್ಯರ್ಥಿಗಳ ಹೆಸರನ್ನ ಅನೌನ್ಸ್ ಮಾಡ್ತಾರಾ ಅನ್ನೋದು ಸದ್ಯದ ಒಂದು ಕುತೂಹಲ. ಇವತ್ತೇ ಮಂಡ್ಯ, ಕೋಲಾರ, ಹಾಸನ ಅಭ್ಯರ್ಥಿಗಳ ಅನೌನ್ಸ್ ಆಯ್ತು ಅಂದ್ರೆ ಅಲ್ಲಿ ಯಾವ ಒಂದು ರೀತಿ ಅಚ್ಚರಿ ಅಭ್ಯರ್ಥಿ ಅಂತೇನಿರಲ್ಲ, ಮಂಡ್ಯದಿಂದ ಎಚ್ ಡಿ ಕೆ ಅವರೇ ನಿಲ್ಲಬೇಕು ಅಂತ ಒತ್ತಾಯ ಕೇಳಿಬಂದಿದೆ ಮೀಟಿಂಗ್ ನಲ್ಲಿ ಅಂತ. ಕಾರ್ಯಕರ್ತರು ನಿರಂತರವಾಗಿ ಒತ್ತಾಯ ಮಾಡ್ತಾನೆ ಇದ್ದಾರೆ ಅಂತ ಬೆಂಗಳೂರಿನಲ್ಲಿ ಜೆ ಡಿ ಎಸ್ ಶಾಸಕ ಜಿ ಟಿ ದೇವೇಗೌಡ ಅವರು ರಿಯಾಕ್ಟ್ ಮಾಡಿದ್ದಾರೆ. ಎಚ್ ಡಿ ಕೆ ನಿಲ್ಲಿಸಿ, ಇಲ್ಲದೇ ಇದ್ರೆ ನಿಖಿಲ್ ಅನ್ನ ಕಣಕ್ಕಿಳಿಸಿ ಅಂತ ಕಾರ್ಯಕರ್ತರ ಮನವಿ ಮಾಡ್ತಿದ್ದಾರೆ. ಹಾಸನಕ್ಕೂ ಕೂಡ ಇದೇ ಕೂಗೆದ್ದಿತ್ತು. ಕುಮಾರಸ್ವಾಮಿ ಅವರನ್ನ ಕರೆತನ್ನಿ, ಪ್ರಜ್ವಲ್ ರೇವಣ್ಣ ಅವರಿಗೆ ಟಿಕೆಟ್ ನೀಡೋದು ಬೇಡ ಅನ್ನುವಂತಹ ಅಸಮಾಧಾನ ಇತ್ತು. ಅಲ್ಲೂ ಕೂಡ ಕಾರ್ಯಕರ್ತರು ಇದನ್ನೇ ಹೇಳ್ತಾ ಇದ್ರು. ಆದ್ರೆ ಇಲ್ಲಿ ಮಂಡ್ಯದಲ್ಲೂ ಕೂಡ ಅದೇ ಮಾತು ಕೇಳಿ ಬರ್ತಾ ಇದೆ. ಪುಟ್ಸ್ವಾಮಿ ಅವರ ಹೆಸರು ಕೇಳಿ ಬರ್ತಾ ಇತ್ತು, ಆದ್ರೆ ಈಗ ಕುಮಾರಸ್ವಾಮಿ ಅವರು ಬರಲಿ ಅಥವಾ ನಿಖಿಲ್ ಅನ್ನ ಕಣಕ್ಕಿಳಿಸಲಿ ಅಂತಿದ್ದಾರಂತೆ ಕಾರ್ಯಕರ್ತರು. ಹೀಗಾಗಿ ಇವತ್ತಿನ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತಿನ ಸಭೆಯಲ್ಲಿ ಚರ್ಚೆ ನಡೆಸ್ತಾ ಇದ್ದಾರೆ. ಮೈಸೂರು ಭಾಗದ ಮುಖಂಡರ ಜೊತೆಗೆ ಚರ್ಚೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಜೆ ಡಿ ಎಸ್ ಅಭ್ಯರ್ಥಿಗಳ ಆಯ್ಕೆಯಲ್ಲಿ ಗೊಂದಲ ಇಲ್ಲ, ಮೂರು ಕ್ಷೇತ್ರಗಳಿಗೂ ಅಭ್ಯರ್ಥಿಗಳು ಫೈನಲ್ ಆಗ್ತಾರೆ ಅಂತ ಹೇಳ್ತಿದ್ದಾರೆ ಜಿ ಟಿ ದೇವೇಗೌಡ. ನಾನು ಹೇಳಿದೆ ನಿಮಗೆ, ಮಂಡ್ಯ ಜಿಲ್ಲೆ ಅವರು ಸುಮಾರು ಎರಡು ತಿಂಗಳಲ್ಲೇ ಅವರೆಲ್ಲರೂ ಒಗ್ಗಟ್ಟಾಗಿ ಒಟ್ಟಾಗಿ ಕುಮಾರಣ್ಣನೇ ಅಭ್ಯರ್ಥಿ ಆಗಬೇಕು ಅಂತಕ್ಕಂಥದ್ದು ಅವ್ರ ಒತ್ತಾಯ ಇದೆ ಮಂಡ್ಯ ಜಿಲ್ಲೆಯವ್ರದ್ದು. ಮಂಡ್ಯ ಜಿಲ್ಲೆ ಜನತೆ, ಮುಖಂಡರುಗಳು, ಹಿರಿಯ ನಾಯಕರುಗಳು, ಎಲ್ಲ ಜನತೆಯ ಒತ್ತಾಯ. ನಾವು ಮಂಡ್ಯದಲ್ಲಿ ಸಭೆ ಮಾಡಿದ್ವಿ, ಅವತ್ತು ನಿಖಿಲ್ ಕುಮಾರಸ್ವಾಮಿ ಅವರು, ಕುಮಾರಣ್ಣ ಎಲ್ಲರೂ ಕೂಡ ಇದ್ರು. ಆವತ್ತು ಕೂಡ ಬೇರೆಯವ್ರ ಹೆಸರ ಎತ್ತಕ್ಕೆ ಅವ್ರು ಬಿಡಲಿಲ್ಲ. ಒಂದೇ ಮಾತು ಅವ್ರದ್ದು, ನೀವು ನಿಲ್ಲೇಬೇಕು, ನೀವು ಆಗದೆ ಇದ್ರೆ ನಿಖಿಲ್ ಅವ್ರು ನಿಲ್ಲಿಸಬೇಕು, ಈ ಎರಡೂ ಒತ್ತಾಯಗಳನ್ನ ಆವತ್ತಿನ ಸಭೆಯಲ್ಲಿ ಅವ್ರು ಮಾಡಿದ್ದಾರೆ. ಇವತ್ತು ನಡೆದಂತಹ ಕೋರ್ ಕಮಿಟಿ ಮೀಟಿಂಗ್ ಕುರಿತಂತೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಪಡೆದುಕೊಳ್ಳೋಣ. ನಮ್ಮ ಪ್ರತಿನಿಧಿ ಸಂಜಯ್ ನೇರ ಸಂಪರ್ಕದಲ್ಲಿದ್ದಾರೆ. ಸಂಜಯ್, ನಿಖಿಲ್ ಯಾವುದೇ ಕಾರಣಕ್ಕೂ ಕೂಡ ಈ ಬಾರಿ ಚುನಾವಣೆಯ ಸ್ಪರ್ಧೆಯಲ್ಲಿ ನಿಲ್ಲಲ್ಲ ಅಂತ ಹೇಳ್ತಾ ಇದ್ರು, ಸ್ಪರ್ಧೆ ಇಲ್ಲ ಅಂತ. ಆದ್ರೆ ಈಗ ಸಿಗ್ತಾ ಇರೋ ಡೆವಲಪ್ಮೆಂಟ್ಗಳ ಪ್ರಕಾರ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಕಣಕ್ಕಿಳಿಸಿದ್ರು ಅಚ್ಚರಿ ಇಲ್ಲ ಅಂತ ಹೇಳ್ಬೋದಾ? ಸದ್ಯದ ಡೆವಲಪ್ಮೆಂಟ್ಗಳನ್ನ ಆಧರಿಸಿ ಲೆಕ್ಕ ಹಾಕಿ ನೋಡೋದಾದ್ರೆ ಏನಾಗ್ತಾ ಇದೆ ಮೀಟಿಂಗ್ ನಲ್ಲಿ? ಇಲ್ಲ, ಪ್ರತಿಭಾ ನಿಖಿಲ್ ಕುಮಾರಸ್ವಾಮಿ ಅವರಿಗಿನ್ನ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರ ಸ್ಪರ್ಧೆಗೆ ಕಾರ್ಯಕರ್ತರು ಹೆಚ್ಚು ಒತ್ತಡವನ್ನು ಹಾಕ್ತಾ ಇರತಕ್ಕಂಥದ್ದು. ಒಂದು ವೇಳೆ ಕುಮಾರಸ್ವಾಮಿ ಅವರು ನಿಂತ್ಕೊಂಡಿಲ್ಲ ಅಂತಂದರೆ, ಕುಮಾರಸ್ವಾಮಿ ಅವರ ಸ್ಪರ್ಧೆ ಸಾಧ್ಯವಾಗಿಲ್ಲ ಅಂತಂದರೆ ನಿಖಿಲ್ ಕುಮಾರಸ್ವಾಮಿ ಅವರ ಸ್ಪರ್ಧೆಗೆ ಒತ್ತಾಯ ಕೇಳಿ ಬಂದಿರತಕ್ಕಂಥದ್ದು. ಇದೇ ವಿಚಾರವಾಗಿ ಈಗ ಕೋರ್ ಕಮಿಟಿ ಸಭೆಯಲ್ಲೂ ಸಹ ಚರ್ಚೆ ಆಗುತ್ತೆ. ಈಗಾಗಲೇ ಕೋರ್ ಕಮಿಟಿ ಸಭೆ ಆರಂಭ ಆಗಿರತಕ್ಕಂಥದ್ದು ಕುಮಾರಸ್ವಾಮಿ ಅವರ ನಿವಾಸದಲ್ಲಿ. ಮೊದಲಿಗೆ ಏನು ಲೋಕಸಭಾ ಚುನಾವಣೆ ತಯಾರಿ ಕುರಿತಂತೆ ಒಂದಷ್ಟು ಸಮಾಲೋಚನೆಯನ್ನು ನಡೆಸ್ತಾ ಇರತಕ್ಕಂಥದ್ದು, ಮುಖ್ಯವಾಗಿ ಏನು 28 ಲೋಕಸಭಾ ಕ್ಷೇತ್ರಗಳಲ್ಲೂ ಏನು JDS ಮತ್ತು BJP ಅಭ್ಯರ್ಥಿಗಳು ಗೆಲ್ಲಬೇಕು, ಅದಕ್ಕೆ ಬೇಕಾದಂಥ ರಣತಂತ್ರಗಳನ್ನು ಕುರಿತು ಚರ್ಚೆ ನಡೆಸ್ತಾ ಇದ್ದಾರೆ. ಮೊದಲಿಗೆ ಅಂತಂದರೆ ಎಲ್ಲೂ ಸಹ 28 ಲೋಕಸಭಾ ಕ್ಷೇತ್ರಗಳಲ್ಲೂ ಸಹ ಯಾವುದೇ ರೀತಿಯ ಗೊಂದಲ ಇರಬಾರ್ದು. JDS ಸ್ಪರ್ಧೆ ಮಾಡಿರೋ ಕಡೆ JDS ಅಭ್ಯರ್ಥಿ ಗೆಲುವಿಗೆ ಶ್ರಮಿಸ್ತಕ್ಕಂಥದ್ದು, ಹಾಗೆ BJP ಅಭ್ಯರ್ಥಿಗಳು ಸ್ಪರ್ಧೆ ಮಾಡಿರೋ ಕಡೆ BJP ಅಭ್ಯರ್ಥಿಗೆ ಗೆಲ್ಲಿಸುವ ಕುರಿತು ಸಮಾಲೋಚನೆಯನ್ನು ಕುಮಾರಸ್ವಾಮಿಯನ್ನು ಕೋರ್ ಕಮಿಟಿ ಸದಸ್ಯರ ಜೊತೆಗೆ ನಡೆಸ್ತಾ ಇರತಕ್ಕಂಥದ್ದು. ಯಾಕಂತಂದರೆ ಪ್ರಮುಖ ಉದ್ದೇಶ ಇರತಕ್ಕಂಥದ್ದು 28 ಲೋಕಸಭಾ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳನ್ನ ಸೋಲಿಸ್ತಾರೆ.
ಸಲ್ಲಿಸಬೇಕು, ಇದು ಕುಮಾರಸ್ವಾಮಿ ಅವರ ಉದ್ದೇಶ ಆಗಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಮೊದಲ ಹಂತದ ಒಂದು ಕೋರ್ ಕಮಿಟಿ ಸಭೆಯಲ್ಲಿ ಚರ್ಚೆ ಆರಂಭ ಆಗಿರ್ತಕ್ಕಂಥದ್ದು. ಇದ ನಂತರ ಮಂಡ್ಯ ವಿಚಾರವನ್ನು ಕೈಗೊಳ್ತಾರೆ. ಮಂಡ್ಯದಲ್ಲಿ ಈಗಾಗಲೇ ನಿಖಿಲ್ ಕುಮಾರಸ್ವಾಮಿ ಅಥವಾ ಕುಮಾರಸ್ವಾಮಿ ಅವರ ಸ್ಪರ್ಧೆಗೆ ಸಾಕಷ್ಟು ಒತ್ತಡ ಕೇಳಿ ಬಂದಿರತಕ್ಕಂಥದ್ದು. ಆದರೆ ಕುಮಾರಸ್ವಾಮಿ ಅವರು ಅಂತಿಮವಾಗಿ ಯಾವ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅಂತಕ್ಕಂಥದ್ದು ಕಾದು ನೋಡಬೇಕು. ಅದೇ ವಿಚಾರವಾಗಿ ಕುಮಾರಸ್ವಾಮಿ ಅವರು ಕೋರ್ ಕಮಿಟಿ ಸಭೆಯಲ್ಲಿ ಚರ್ಚೆಯನ್ನು ಮಾಡ್ತಾರೆ. ಹಿರಿಯರಾದಂಥ ಜಿ ಟಿ ದೇವೇಗೌಡರ ಹತ್ರ ಒಂದಷ್ಟು ಸಲಹೆಯನ್ನು ಪಡಿತಾರೆ. ಏನು ಮಾಡೋದು ಈಗ ಮಂಡ್ಯದಿಂದನೂ ಬರಬೇಕು ಅಂತ ಕಾರ್ಯಕರ್ತರು ಸಾಕಷ್ಟು ಪ್ರೀತಿಯಿಂದ ಕರೀತಿದ್ದಾರೆ. ಮತ್ತೊಂದು ಕಡೆ ನನಗೆ ರಾಜಕೀಯವಾಗಿ ಜನ್ಮ ಕೊಟ್ಟ ರಾಮನಗರದ ಕಾರ್ಯಕರ್ತರು ಬಿಡಬಾರ್ದು ರಾಮನಗರ ಜಿಲ್ಲಾ ರಾಜಕಾರಣವನ್ನು ಅಂತ ಹೇಳ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಯಾವ ರೀತಿ ಒಂದು ತೀರ್ಮಾನವನ್ನು ಕುಮಾರಸ್ವಾಮಿ ಕೈಗೊಳ್ತಾರೆ ಅಂತಕ್ಕಂಥದ್ದು ಕೋರ್ ಕಮಿಟಿ ಸಭೆ ನಂತರ ತಿಳಿಯಲಿದೆ. ಪ್ರತಿಭಾ, ಥ್ಯಾಂಕ್ ಯು ಸಂಜಯ್ ಡೀಟೇಲ್ಸ್ಗಾಗಿ. ಅನುಕ್ಷಣದ ಸುದ್ದಿಗಳಿಗಾಗಿ ವಿಸ್ತಾರ ನ್ಯೂಸ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು ವಿಸ್ತಾರ ನ್ಯೂಸ್ ಕನ್ನಡ ಆಪ್ ಡೌನ್ಲೋಡ್ ಮಾಡಿ.